ನೋಡದೆ ಗ್ಯಾರಿ, ಅವಳೆಷ್ಟು ಜೋರಿದ್ದಾಳೆ. ಮಗು ಚೌಟದ ಒಳೆ, ತೊಟ್ಲು ತೂಗೋದ ಒಳೆ. ಶನಯ, ಈಗ ಅವಳ ವಿಷಯ ಯಾಕೆ? ಅವಳೇನು ಮಾಡ್ಲಿಲ್ವಲ್ಲ. ಓಹೋ, ಅವಳೇನು ಮಾಡಿಲ್ವಾ? ಇಷ್ಟೆಲ್ಲ ಮಾಡಿದ್ ಯಾರು ಅನ್ಕೊಂಡಿದ್ಯಾ? ಅವಳೆ ಈ ಪೂಜೆ ಪ್ಲಾನ್ ಅವಳ್ದೆ, ನಮ್ಮನೆಯಲ್ಲಿ ಕರ್ಸಿರೋದು ಅವಳೆ. ಅಲ್ಲ, ಅದರಿಂದ ಅವಳಿಗೇನು ಲಾಭ ಇದೆ? ಯಾಕೆ ಇಷ್ಟೊಂದು ಅಡ್ಡಂತರ ಮಾತಾಡ್ತಿದ್ಯಾ ಗ್ಯಾರಿ? ಅವಳಿಗೆ ಚೆನ್ನಾಗಿ ಗೊತ್ತು ನೀನ್ ಇಲ್ಲಿ ಕರ್ಸಿ ನಿನ್ ಕಣ್ ಮುಂದೆ ವಯ್ಯಾರ ಮಾಡ್ಕೊಂಡು ಓಡಾಡ್ತಾ ಇದ್ರೆ ನೀನ್ ಟ್ರಿಗರ್ ಆಗ್ತೀಯಾ ಅಂತ. ನಾನು ಟ್ರಿಗರ್ ಆಗಿಲ್ವಲ್ಲ, ಫೋಟೋ ತೆಗೆ ರಂಪ ಮಾಡಿದ್ ನೀನು. ಹೌದು, ನಿನ್ಗೆ ನಾನ್ ರಂಪ ಮಾಡಿದ್ ಮಾತ್ರ ಕಾಣಿಸುತ್ತೆ, ಆದ್ರೆ ಅವಳು ರಂಪ ಮಾಡಿಸಿದ್ ಮಾತ್ರ ನಿನ್ ಕಣ್ಣಿಗೆ ಕಾಣದೇ ಇಲ್ಲ. ನಾನೇನ್ ಮಾಡಿದ್ರು ತಪ್ಪು, ಅವಳೇನ್ ಮಾಡಿದ್ರು ಸರಿ, ಎಲ್ಲ ಹೋಗುತ್ತೆ ನಿಮ್ ಗಂಡಸ್ರ ಬುದ್ಧಿ. ಶನಯ, ಶಟ್ ಅಪ್ ಗ್ಯಾರಿ. ಅಲ್ಲ, ಅಷ್ಟರ ನನ್ ಬಗ್ಗೆ ಒಂದೊಂದ್ ಮಾತಾಡ್ತಾ ಇದ್ರು, ನಿನ್ ತರ ಕೆಲ್ಸ್ಕೊಂಡ್ ಸುಮ್ನೆ ಇರ್ಬೇಕಾಗಿತ್ತ? ಅದ್ ಸಾಲ್ದು ಅಂತ ಅರುಣ್ ಇಟ್ಕೊಂಡು ಅದು ಇದು ಅಂತ ಅವಮಾನ ಮಾಡ್ತಿದ್ರೆ ನನ್ಗೆ ಎಷ್ಟು ಹರ್ಟ್ ಆಗ್ಬೇಡ. ನಾನು ಒಂದ್ ಹೆಣ್ ಗ್ಯಾರಿ, ನನ್ಗೂ ಮನ್ಸು ಅಂತಿರುತ್ತೆ, ಅದಕ್ಕೂ ಹರ್ಟ್ ಆಗುತ್ತೆ. ಅವನ್ ವಿಷಯ ನನಗ್ ಬಿಡು, ನಾನು ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ. ಮೊದ್ಲು ನಿನ್ ಹೆಂಡತಿಗೆ ಬುದ್ಧಿ ಕಲ್ಸು, ಆಮೇಲೆ ಅವ್ರವ್ರಿಗೆಲ್ಲ ಬುದ್ಧಿ ಕಲ್ಸುವಂತೆ. ಸ್ಟಾಪ್, ಈಗೇನು ಆ ಸುಬ್ಬಲಕ್ಷ್ಮಿನ ನಿನ್ ಕಾಲ ಹತ್ರ ಬೀಳ್ಸಿನಿ ಅಂತ ಸಾರಿ ಕಳಿಸ್ಬೇಕು ಅಷ್ಟೇ ತಾನೆ? ಪುಟ್ಟ, ಆಂಟಿ ಅವ್ರಿಗೆ ಮನೆಗೆ ಹೋಗಕ್ ಲೇಟ್ ಆಗುತ್ತಲ್ವಾ, ಅವ್ರನ್ನ ಬಿಟ್ಟು ಆಮೇಲೆ ನಿನಗೆ ಕೊಡಿಸ್ತೇನೆ, ಓಕೆನಾ? ನಂಗೆ ಈಗಲೇ ಬೇಕು, ಆಮೇಲೆ ಕೊಡಿಸ್ತಾರೆ ಅಥರ್ವ ಇರಲ್ಲ. ಈಗಾದ್ರೆ ನಾನು ಅಥರ್ವ ಒಟ್ಟಿಗೆ ಐಸ್ ಕ್ರೀಮ್ ತಿನ್ಬೋದು. ಪ್ಲೀಸ್ ಡ್ಯಾಡಿ, ಪ್ಲೀಸ್. ಸರ್, ನಮ್ ಮನ್ಸಿಗೆ ಬೇಜಾರಾಗೈತೆ ಅಂತ ಮಕ್ಳಿಗೆ ಐಸ್ ಕ್ರೀಮ್ ಕೊಡಿಸ್ತೀವಿ, ಅವ್ರ ಮನ್ಸಿಗೆ ಯಾಕೆ ಬೇಜಾರು ಮಾಡೋದು? ಅವರಾದ್ರೂ ತಣ್ಣಗಿರ್ಲಿ, ನಡೀರಿ ಕೊಡಿಸ್ಕೊಂಡೇ ಹೋಗುವ. ಸರಿ ಸುಬ್ಬಲಕ್ಷ್ಮಿ ಅವರೇ, ಬನ್ನಿ ಬನ್ನಿ ಮಕ್ಕಳ. ತಗೊಳ್ಳಿ ಸುಬ್ಬಲಕ್ಷ್ಮಿ ಅವರೇ. ಅಯ್ಯೋ ಸರ್, ನನಗ್ ಬೇಡ, ನೀವೆಲ್ಲ ತಕೊಳ್ಳಿ ಸಾಕು. ಅಯ್ಯೋ ಸುಬ್ಬಲಕ್ಷ್ಮಿ ಅವರೇ, ಬರೀ ಮಕ್ಳು ಮಾತ್ರ ತಣ್ಣಗಾದ್ರೆ ಸಾಕ? ಅವ್ರು ಯಾರೋ ಬಂದು ಹಚ್ಚಿದ ಬೆಂಕಿಗೆ ನಮ್ಮ ತಲೆನೂ ಬಿಸಿ ಆಗೋಗಿದೆ. ತಗೊಳ್ಳಿ, ನಾವು ಸ್ವಲ್ಪ ತಣ್ಣಗಾಗೋಣ.